प्रणतानां प्रसीदत्वं देवी विश्वार्तिहारिणी त्रैलोक्यवासिनां मेड्ये लोकानां वरदा भव। श्री गुरुभ्यो नमः। शरन्नवरात्रिय पर्वकालदल्लि इवत्तु एंटनेय दिवस ದೇವಿ ಆರಾಧನೆಯಲ್ಲಿ ನಾವು ತೊಡಗಿದ್ದೇವೆ. ಇವತ್ತು ಸರಸ್ವತಿ ರೂಪಿಣಿಯಾಗಿ ದೇವಿಯನ್ನು ವಿಶೇಷವಾಗಿ ನಾವು ಆರಾಧಿಸ್ತೇವೆ. ಪಾರ್ವತಿಯನ್ನೇ 9 ದಿನಗಳಲ್ಲಿಯೂ ಕೂಡ ಬಗೆ ಬಗೆಯ ರೂಪಗಳಲ್ಲಿ ಆರಾಧಿಸುವವರು ಇವತ್ತು ಮಹಾಗೌರಿ ಎಂಬುದಾಗಿ ಆಕೆಯನ್ನು ಆರಾಧಿಸ್ತಾರೆ. ದುರ್ಗಾ, ಆರ್ಯ, ಭಗವತಿ, ಮಹಿಷಮರ್ದಿನಿ ಹೀಗೆ 9 ರೂಪಗಳಲ್ಲಿ ಆರಾಧಿಸುವ ನಾವು ಇವತ್ತು ಸರಸ್ವತಿ ಎಂಬುದಾಗಿ ಆಕೆಯನ್ನು ಆರಾಧಿಸ್ತಾ ಇದ್ದೇವೆ. ಸರಸ್ವತಿ ಅಂತ ಹೇಳಿದ ಕೂಡಲೇ ನಮ್ಮ ಕಣ್ಣ ಮುಂದೆ ಬರುವಂತಹ ರೂಪ ವೀಣಾ ಪುಸ್ತಕಧಾರಿಣಿಯಾಗಿರುವ ಒಂದು ದೇವತೆ, ಚತುರ್ಮುಖ ಬ್ರಹ್ಮನ ಮಡದಿ, ವಿದ್ಯೆಗೆ ಜ್ಞಾನಕ್ಕೆ ಅಧಿದೇವತೆಯಾಗಿರುವವಳು. ಯಾಕುಂದೇಂದು ತುಷಾರಹಾರ ಧವಲ, ಯಾ ಶುಭ್ರ ವಸ್ತ್ರಾನ್ವಿತ, ಯಾ ವೀಣಾ ವರದಂಡ ಮಂಡಿತಕರ, ಯಾ ಶ್ವೇತ ಪದ್ಮಾಸನ. ಹೀಗೆ ಆಕೆಯ ರೂಪವನ್ನು ವರ್ಣಿಸಿದ್ದಾರೆ. ಕುಂದಪುಷ್ಪ, ಬಿಳಿಯಾದ ಒಂದು ಪುಷ್ಪ ವಿಶೇಷ, ಮೊಲ್ಲೆ ಹೂವು ಅಂತ ಕರೀತಾರೆ. ಬಿಳಿಯಾದ ಹೂವು, ಅದರಂತೆ ಬಿಳಿಯ ಆಗಿರುವವಳು, ಚಂದ್ರನಂತೆ ಕಾಂತಿ ಹೊಂದಿದವಳು, ಮಂಜಿನಂತೆ ಶುಭ್ರಳಾದವಳು, ಮುತ್ತಿನ ಮಾಲೆಯಂತೆ ಶ್ವೇತವರ್ಣದಿಂದ ಶೋಭಿಸುವವಳು, ಇಂತಹ ದೈಹಿಕವಾದ ಕಾಂತಿಯನ್ನು ಹೊಂದಿರುವ, ಬಿಳಿಯಾದ ವಸ್ತ್ರವನ್ನೇ ಧಾರಣೆ ಮಾಡಿರುವ, ಬಿಳಿಯಾದ ಪದ್ಮದಲ್ಲಿ ಕುಳಿತಿರುವಂತಹ ದೇವಿ. ಈಕೆಯ ಚಿಂತನೆಯನ್ನು ನಾವು ಸರಸ್ವತಿ ಅಂತ ಹೇಳಿದ ಕೂಡಲೇ ನಮ್ಮ ಮನಸ್ಸಿಗೆ ತಂದುಕೊಳ್ಳುತ್ತೇವೆ. ಇದು ಒಂದು ರೂಪ ಸರಸ್ವತಿಯದ್ದು. ವಿಷ್ಣು ಪತ್ನಿ ಲಕ್ಷ್ಮಿ ದುರ್ಗೆ ಆಕೆಯನ್ನು ಕೂಡ ಸರಸ್ವತಿ ಎಂಬುದಾಗಿ ಆರಾಧಿಸುವುದಿದೆ. ಮಾರ್ಕಂಡೇಯ ಪುರಾಣದಲ್ಲಿ ದೇವಿಯ ಮಹಾತ್ಮೆಯನ್ನು ವರ್ಣನೆ ಮಾಡುವಾಗ 3 ಭಾಗಗಳನ್ನು ಮಾಡಿದ್ದಾರೆ. ಪ್ರಥಮ ಚರಿತೆ, ಮಧ್ಯಮ ಚರಿತೆ ಮತ್ತು ಉತ್ತಮ ಚರಿತೆ ಅಂತ. ಪ್ರಥಮ ಚರಿತ್ರೆಯಲ್ಲಿ ವರ್ಣಿಸುವಂತಹ ಆ ದೇವಿಯ ಮಹಾತ್ಮೆ, ಆ ದೇವಿಯ ಸ್ವರೂಪ, ಅದನ್ನು ಮಹಾಕಾಲಿ ಅಂತ ಕರೀತಾರೆ. ಮಧ್ಯಮ ಚರಿತೆಯಲ್ಲಿ ವರ್ಣಿತವಾದ ದೇವಿಯ ರೂಪವನ್ನು ಮಹಾಲಕ್ಷ್ಮಿ ಅಂತಲೂ, 3ನೆಯ ಭಾಗ ಉತ್ತಮ ಚರಿತ, ಅಲ್ಲಿ ವರ್ಣಿತವಾದ ದೇವಿಯನ್ನು ಮಹಾಸರಸ್ವತಿ ಅಂತ ಕರೀತಾರೆ. ಆ ಕಥಾಭಾಗದಲ್ಲಿ ಮೊದಲ ಭಾಗದಲ್ಲಿ ಮಧುಕೈಟಬರ ಸಂಹಾರದ ವರ್ಣನೆ ಇದೆ. 2ನೆಯ ಭಾಗದಲ್ಲಿ ಮಹಿಷಾಸುರನ ಸಂಹಾರ, 3ನೆಯ ಭಾಗದಲ್ಲಿ ಶುಂಭ ನಿಶುಂಭ ಎಂಬ ರಾಕ್ಷಸರ ಸಂಹಾರದ ವರ್ಣನೆ ಬರ್ತದೆ. ಶುಂಭ ನಿಶುಂಭ ಸಂಹಾರವನ್ನು ನಡೆಸುವಂತಹ ಆ ದೇವಿಯ ರೂಪವನ್ನು ಮಹಾಸರಸ್ವತಿಯಿಂದ ಚಿಂತನೆ ಮಾಡುತ್ತಾರೆ. ಆ ರೂಪದಲ್ಲಿ ಅಷ್ಟವಕ್ತ್ರೇ ಅಷ್ಟಭುಜೇ ಅಷ್ಟಪಾದೆ ಚತುರ್ವಿಂಶಲ್ಲೋಚನ ಮಾಲಿನಿ, ಈ ದೇವಿಯ ರೂಪದಲ್ಲಿ 8 ಮುಖಗಳು, 8 ಪಾದಗಳು, 8 ಭುಜಗಳು. ಒಂದೊಂದು ಮುಖದಲ್ಲಿಯೂ 3 ಕಣ್ಣು, ಹಾಗಾಗಿ ಒಟ್ಟು 24 ಕಣ್ಣುಗಳಿಂದ ಶೋಭಿಸ್ತಾ ಇರುವವಳು. ಧೂಮ್ರಲೋಚನ ಚಂಡ ಮುಂಡ ರಕ್ತಬೀಜ ನಿಶುಂಭ ಶುಂಭಾಸುರ ಮರ್ದಿನಿ, ಈ ಭಾಗದಲ್ಲಿ ಶುಂಭ ನಿಶುಂಭರ ಸಂಹಾರಕ್ಕಾಗಿ ದೇವಿ ಪ್ರಾದುರ್ಭೂತಳಾದರೂ ಕೂಡ
ಆ ರಾಕ್ಷಸರ ಪರಿವಾರದಲ್ಲಿದ್ದಂತಹ ಇನ್ನೂ ಅನೇಕ ರಾಕ್ಷಸರ ಸಂಹಾರವನ್ನು ನಡೆಸಿದ್ದಾಳೆ. ಧೂಮ್ರಾಕ್ಷ ಅಥವಾ ಧೂಮ್ರಲೋಚನ, ಚಂಡ, ಮುಂಡ, ರಕ್ತಬೀಜ, ಜೊತೆಗೆ ಶುಂಭ, ನಿಶುಂಭರು ಇವರೆಲ್ಲರ ಸಂಹಾರವನ್ನು ನಡೆಸಿದಂತಹ ದೇವಿ. ಅಂತಹ ರೂಪವನ್ನು ಮಹಾಸರಸ್ವತಿ ಅಂತ ಕರೆದು ಆಕೆ ರೂಪವನ್ನು ವರ್ಣಿಸ್ತಾರೆ. ಘಂಟಾಶೂಲ ಹಲಾನಿ ಶಂಖಮುಸಲೇ ಚಕ್ರಂ ಧನುಸ್ಸಾಯಕಂ ಹಸ್ತಾಬ್ಜೈರ್ ದದತೀಂ ಘನಾಂತ ವಿಲಸ ಚೀತಾಂಶು ತುಲ್ಯ ಪ್ರಭಾಂ ಗೌರೀ ದೇಹ ಸಮುದ್ಭವಾಂ ತ್ರಿಜಗತಾ ಮಾಧಾರಭೂತಾಂ ಮಹಾಪೂರ್ವಾಮತ್ರ ಸರಸ್ವತೀ ಮನುಭಜೇ ಶುಂಭಾದಿ ದೈತ್ಯಾರ್ದಿನೀಂ. ತನ್ನ ಕೈಯಲ್ಲಿ ಬಗೆ ಬಗೆಯ ಆಯುಧಗಳನ್ನು ಧರಿಸಿದ್ದಾಳೆ. ಗಂಟೆ, ತ್ರಿಶೂಲ, ಹಲ ಅಂದರೆ ನೇಗಿಲು, ಶಂಖ, ಮುಸಲ ಅಂದರೆ ಒನಕೆ, ಚಕ್ರ ಸುದರ್ಶನ ಚಕ್ರ, ಧನು, ಬಿಲ್ಲು, ಸಾಯಕ ಬಾಣ, ಈ ಎಲ್ಲ ಆಯುಧಗಳನ್ನು ತನ್ನ ಕೈಗಳಿಂದ ಧರಿಸಿರುವ, ಆಕೆಯ ದೇಹದ ಬಣ್ಣವನ್ನು ಹೇಳುವಾಗ ಘನಾಂತ ವಿಲಸ ಚೀತಾಂಶು ತುಲ್ಯ ಪ್ರಭಾವ ಅಂತ ಹೇಳ್ತಾರೆ. ಮೋಡಗಳ ಮಧ್ಯದಲ್ಲಿ ತೋರಿ ಬರುವ ಚಂದ್ರನ ಕಾಂತಿಯಂತೆ ಕಾಂತಿ ಉಳ್ಳವಳು, ಕಪ್ಪು ಮಿಶ್ರಿತವಾದ ಬಿಳಿಯ ಕಾಂತಿ, ಅಂತಹ ದೇಹ ಕಾಂತಿಯನ್ನು ಹೊಂದಿರುವ ದೇವತೆ. ಅವಳನ್ನು ಮಹಾಸರಸ್ವತಿ ಅಂತ ಕರೀತಾರೆ. ಅವಳು ಗೌರಿ ದೇಹ ಸಮುದ್ಭವ, ಗೌರಿಯ ಪಾರ್ವತಿಯ ದೇಹದಿಂದ ಸಮುದ್ಭೂತಳಾದಳು ಅಂತ ಇಲ್ಲಿ ಸ್ತೋತ್ರ ಮಾಡಿದ್ದಾರೆ. ಈ ಘಟನೆಯ ಹಿನ್ನೆಲೆಯನ್ನು ಮಾರ್ಕಂಡೇಯ ಪುರಾಣ ನಿರೂಪಣೆ ಮಾಡಿದೆ. ಶುಂಭ ನಿಶುಂಭರು ಬಲಮತ್ತರಾಗಿ ವರ ಮತ್ತರಾಗಿ ಜಗತ್ತಿಗೆ ಪೀಡೆಯನ್ನು ಕೊಡ್ತಾ ಇರುವ ಕಾಲದಲ್ಲಿ ಅವರಿಂದ ಪೀಡಿತರಾದ ತಮ್ಮ ಸರ್ವಸ್ವವನ್ನು ಕಳೆದುಕೊಂಡಂತಹ ದೇವತೆಗಳು ತಮ್ಮ ರಕ್ಷಣೆಗೋಸ್ಕರ ದೇವಿಯ ಪ್ರಾರ್ಥನೆಯನ್ನು ಮಾಡ್ತಾರೆ. ಈ ಪೂರ್ವದಲ್ಲಿ ದೇವಿಯು ಪ್ರಾದುರ್ಭೂತಳಾಗಿ ಮಹಿಷಾಸುರರ ಸಂಹಾರವನ್ನು ಮಾಡಿದ್ಲು. ಆ ಕಾಲದಲ್ಲಿ ಆಕೆ ದೇವತೆಗಳಿಗೊಂದು ಅಭಯವನ್ನು ಕೊಡ್ತಾಳೆ. ಯಾವಾಗ ನಿಮಗೆ ಆಪತ್ತುಂಟಾಗುತ್ತದೆಯೋ ಆಗ ನಾನು ನಿಮ್ಮ ರಕ್ಷಣೆಯನ್ನು ಮಾಡ್ತೇನೆ ಎನ್ನುವುದಾಗಿ ಆಕೆ ಕೊಟ್ಟ ಈ ಮಾತನ್ನು ಸ್ಮರಿಸಿಕೊಂಡಂತಹ ದೇವತೆಗಳು ಹಿಮಾಲಯ ಪರ್ವತದ ತಪ್ಪಲಿಗೆ ಬಂದು ಆ ದೇವಿಯನ್ನು ಸ್ತೋತ್ರ ಮಾಡ್ತಾರೆ. ಅವರು ಸ್ತೋತ್ರ ಮಾಡಿದಂತಹ ಕ್ರಮವನ್ನು ಹೇಳ್ತಾರೆ. ಜಗ್ಮುಸ್ತತ್ರ ತಥೋ ದೇವೀಂ ವಿಷ್ಣು ಮಾಯಾಂ ಪ್ರತಷ್ಟುಬುಹು. ಹಿಮಾಲಯದ ತಪ್ಪಲಿಗೆ ಬಂದಂತಹ ಅವರೆಲ್ಲರೂ ವಿಷ್ಣು ಮಾಯೆಯನ್ನು ಸ್ತೋತ್ರ ಮಾಡಿದರು. ವಿಷ್ಣು ಮಾಯೆ ಅಂದರೆ ಭಗವತಿ ದೇವಿ ಮಹಾಲಕ್ಷ್ಮಿ, ಆಕೆಯನ್ನು ಸ್ತೋತ್ರ ಮಾಡುತ್ತಾರೆ. ಮುಂದಿನ ಸ್ತೋತ್ರ ಭಾಗದಲ್ಲಿಯೂ ಕೂಡ ಯಾ ದೇವಿ ಸರ್ವಭೂತೇಷು ವಿಷ್ಣು ಮಾಯೇತಿ ಸಂಜ್ಞಿತ ನಮಸ್ತಸ್ಯೈ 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 ನಮೋ ನಮಃ. ವಿಷ್ಣು ಮಾಯೆ ಎಂಬ ಹೆಸರಿನಿಂದ ಎಲ್ಲರೊಳಗೂ ನೆಲೆ ನಿಂತಿರುವ, ಎಲ್ಲದರೊಳಗೂ ನೆಲೆ ನಿಂತಿರುವಂತಹ ನಿನಗೆ ನಮನಗಳು, ಈ ರೀತಿಯ ಸ್ತೋತ್ರವನ್ನು ಮಾಡುತ್ತಾರೆ. ಹೀಗೆ ದೇವತೆಗಳು ಸ್ತೋತ್ರವನ್ನು ಮಾಡ್ತಾ ಇರುವಾಗ ಪಾರ್ವತಿ ಅಲ್ಲಿಗೆ ಬರ್ತಾಳೆ. ಬಂದು ಕೇಳ್ತಾಳೆ, ನೀವು ಯಾರನ್ನು ಸ್ತೋತ್ರ ಮಾಡ್ತಾ ಇದ್ದೀರಿ ಅಂತ. ಹೀಗೆ ಪಾರ್ವತಿ ಕೇಳಿದೊಡನೆಯೇ ಪಾರ್ವತಿಯ ಒಳಗೂ ಇದ್ದಂತಹ ಆ ವಿಷ್ಣು ಮಾಯೆ ಪಾರ್ವತಿಯ ದೇಹದಿಂದ ಹೊರಗೆ ಪ್ರಕಟಳಾಗುತ್ತಾಳೆ. ಪಾರ್ವತಿ ಇದ್ದಾಳೆ, ಅವಳ ಒಳಗಿದ್ದಂತಹ ವಿಷ್ಣು ಮಾಯೆ ದೇವಿ ಪ್ರಕಟಳಾದಳು. ಅವಳಿಗೆ ಕೌಶಿಕಿ ಅಂತ ಹೆಸರು. ಎಲ್ಲರೂ ಹಾಗೆ ಅವಳನ್ನು ಸ್ತೋತ್ರ ಮಾಡುತ್ತಾರೆ. ಈಕೆಯೇ ಶುಂಭ ನಿಶುಂಭರನ್ನು ಸಂಹರಿಸಿದವಳು. ಯಾವಾಗ ಆ ವಿಷ್ಣು ಮಾಯೆ ದೇವಿ ಪಾರ್ವತಿಯ ದೇಹದಿಂದ ಹೊರಗೆ ಪ್ರತ್ಯೇಕವಾಗಿ ಪ್ರಕಟಳಾದಳೋ ಆಗ ಪಾರ್ವತಿಯ ದೇಹ ಕಪ್ಪಾದ ಕಾಂತಿಯನ್ನು ಪಡ್ಕೊಳ್ಳುತ್ತದೆ. ಆಗ ಆಕೆಯನ್ನೆಲ್ಲರೂ ಕೂಡ ಕಾಲಿ ಎಂಬುದಾಗಿ ಕರೀತಾರೆ. ಹೀಗೆ ಕಾಲಿಯ ರೂಪ ಪ್ರಕಟಣೆಗೂ ಕಾರಣೀಭೂತವಾದ ದೇವಿಯ ರೂಪ ಇದನ್ನು ಮಾರ್ಕಂಡೇಯ ಪುರಾಣ ಮಹಾಸರಸ್ವತಿ ಎಂಬುದಾಗಿ ಸ್ತೋತ್ರ ಮಾಡ್ತಾ ಇದೆ.
ಅಂತಹ ದೇವಿ ಮುಂದೆ ದೇವತೆಗಳ ಆಪತ್ತಿಗೆ ಕಾರಣರಾಗಿದ್ದಂತಹ ಎಲ್ಲ ರಾಕ್ಷಸರುಗಳನ್ನು ಕೂಡ ಸಂಹಾರ ಮಾಡುತ್ತಾಳೆ. ಈ ಕಥಾಭಾಗವು ಕೂಡ ನಮ್ಮ ಈ ನಾಡಿನ ಜನರಿಗೆ ಯಕ್ಷಗಾನದ ಮೂಲಕವಾಗಿ ಅತ್ಯಂತ ಪ್ರಸಿದ್ಧವಾದದ್ದು. ಹೀಗೆ ಮಹಾಸರಸ್ವತಿಯಾಗಿ ಮಾರ್ಕಂಡೇಯ ಪುರಾಣದಲ್ಲಿ ದೇವಿ ವರ್ಣಿತಳಾಗಿದ್ದಾಳೆ. ಪುನಃ ಲಕ್ಷ್ಮಿಯ ಒಂದು ರೂಪ, ಜ್ಞಾನಕ್ಕೆ ಅಧಿದೇವತೆ, ಮಾತಿಗೆ ಅಧಿದೇವತೆ, ಅಂತಹ ಸರಸ್ವತಿಯ ರೂಪವನ್ನು ಕೂಡ ನಾವು ಚಿಂತನೆ ಮಾಡುತ್ತೇವೆ. ಒಂದು ಮಾತುಂಟು, ಇದಮಂಧಂ ತಮಃ ಕೃತ್ಸ್ನಂ ಜಾಯೇತ ಭುವನತ್ರಯಂ ಯದಿ ಶಬ್ದಾಹ್ವಯಂ ಜ್ಯೋತಿಃ ಆಸಂಸಾರಂ ನ ದೀಪ್ಯತೆ ಅಂತ. ಅಂದರೆ ಈ ಪ್ರಪಂಚದಲ್ಲಿ ಮಾತು ಎನ್ನುವ ಒಂದು ಬೆಳಕು ಇಲ್ಲದೇ ಇರುತ್ತಿದ್ದರೆ ಈ ಜಗತ್ತು ಘೋರವಾದ ಅಂಧಕಾರದಲ್ಲಿ ಮುಳುಗಿದ ಅನುಭವ ನಮಗುಂಟಾಗುತ್ತಿತ್ತು. ನಮ್ಮ ಎಲ್ಲ ವ್ಯವಹಾರ ಮಾತಿನ ಮೂಲಕವಾಗಿ ನಡೆಯುವಂಥದ್ದು. ನಮಗೆ ದೇವರು ಕರುಣಿಸಿದ ವಿಶೇಷವಾದ ಸಾಮರ್ಥ್ಯ ಮಾತಿನ ಸಾಮರ್ಥ್ಯ. ಅದನ್ನು ನಮಗನುಗ್ರಹ ಮಾಡುವವಳು ದೇವಿ ಸರಸ್ವತಿ. ಈ ಲೋಕದಲ್ಲಿ ಅದೆಷ್ಟೋ ಪ್ರಾಣಿಗಳಿವೆ, ಆ ಪ್ರಾಣಿಗಳಿಗಿಂತ ನಾವು ಶ್ರೇಷ್ಠರು. ಶ್ರೇಷ್ಠ ಪ್ರಾಣಿ ಮನುಷ್ಯ. ಯಾಕೆ ಅಂದರೆ ನಮಗೆ ಜ್ಞಾನ ಇದೆ. ಈ ಜ್ಞಾನಕ್ಕೆ ಅಧಿದೇವತೆ, ಜ್ಞಾನವನ್ನು ಅನುಗ್ರಹ ಮಾಡುವವಳು ಕೂಡ ಸರಸ್ವತಿ. ಅಂತಹ ಜ್ಞಾನದಾತ್ರಿಯಾಗಿ, ವಾಕ್ಸಾಮರ್ಥ್ಯವನ್ನು ಅನುಗ್ರಹ ಮಾಡುವವಳಾಗಿ ದೇವಿ ಸರಸ್ವತಿ ನಮಗೆ ಅನುಗ್ರಹವನ್ನು ಮಾಡ್ತಾ ಇದ್ದಾಳೆ. ವೇದದಲ್ಲಿಯೂ ಕೂಡ ಸರಸ್ವತಿ ರೂಪಿಣಿಯ ಸ್ತೋತ್ರ ಬರುವಾಗ ಚೋದಯಿತ್ರೀ ಸುಂದ್ರತಾನಾಂ, ಒಳ್ಳೊಳ್ಳೆಯ ಮಾತುಗಳನ್ನು ಪ್ರಚೋದಿಸುವವಳು, ನಮ್ಮ ಮೂಲಕ ಒಳ್ಳೆಯ ಮಾತನ್ನು ಆಡಿಸುವವಳು ಇಂತಹ ದೇವಿ ಅಂತ ಕೃತಜ್ಞತಾಪೂರ್ವಕವಾಗಿ ಆಕೆಯನ್ನು ಸ್ಮರಣೆ ಮಾಡಿಕೊಳ್ಳುವುದಿದೆ. ಬ್ರಹ್ಮವೈವರ್ತ ಪುರಾಣದಲ್ಲಿ ಈ ರೀತಿ ವರ್ಣನೆ ಬರುತ್ತದೆ. ಆವಿರ್ಬಭೂವ ತತ್ಪಶ್ಚಾತ್ ಮುಖತಃ ಪರಮಾತ್ಮನಃ ಏಕಾದೇವೀ ಶುಕ್ಲವರ್ಣ ವೀಣಾ ಪುಸ್ತಕಧಾರಿಣಿ ಕೋಟಿ ಪೂರ್ಣೇಂದು ಶೋಭಾಢ್ಯ ಶರತ್ ಪಂಕಜ ಲೋಚನ ಯತ್ ಪ್ರಸಾದಾತ್ ಮುನಿಶ್ರೇಷ್ಠ ಮೂರ್ಖೋಪಿ ಭವತಿ ಮೂರ್ಖೋಭವತಿ ಪಂಡಿತಃ ಶ್ರೇಷ್ಠ ಶ್ರುತೀನಾಂ ಶಾಸ್ತ್ರಾಣಾಂ ವಿದುಷಾಂ ಜನನೀ ಪರ ವಾಗಧಿಷ್ಠಾತೃ ದೇವೀ ಸಾ ಕವೀನಾಂ ಇಷ್ಟದೇವತಾ. ಭಗವಂತನ ಮುಖದಿಂದ ದೇವಿಯ ಐದು ರೂಪಗಳು ಪ್ರಕಟವಾದವಂತೆ, ರಾಧಾ, ಪದ್ಮ, ಸಾವಿತ್ರಿ, ದುರ್ಗಾ ಮತ್ತು ಸರಸ್ವತಿ ಅಂತ. ಈ ಐದು ರೂಪದಲ್ಲಿ ರಾಧಾ ಎಂಬ ಆ ದೇವಿಯ ರೂಪ, ಅದು ಪ್ರಾಣಕ್ಕೆ ಅಧಿದೇವತೆ. ಪದ್ಮ ಎಂಬ ಹೆಸರಿಂದ ಕರೆಯಲ್ಪಡುವ ರೂಪ ಐಶ್ವರ್ಯಕ್ಕೆ ಅಧಿದೇವತೆ. ಸಾವಿತ್ರಿ ಎಂದು ಕರೆಯಲ್ಪಡುವಂತಹ ಆ ದೇವತಾ ಸ್ವರೂಪ ವಿದ್ಯೆಗೆ ಅಧಿದೇವತೆ. ದುರ್ಗಾ ಎಂಬ ಹೆಸರಿಂದ ಕರೆಯಲ್ಪಡುವಂತಹ ರೂಪ ಶಕ್ತಿಗೆ, ಜ್ಞಾನಕ್ಕೆ ಅಧಿದೇವತೆಯಾದರೆ ಸರಸ್ವತಿ ಎಂಬ ರೂಪ ಅದು ಮಾತಿಗೆ ಅಧಿದೇವತೆ ಅಂತ. ಪುನಃ ಅದೇ ಸರಸ್ವತಿಯನ್ನು ಮುಂದೆ ಮಾತಿನ ಜೊತೆಯಲ್ಲಿ ಜ್ಞಾನಕ್ಕೂ ಅಧಿದೇವತೆ ಅಂತ ವರ್ಣನೆ ಮಾಡಿದ್ದನ್ನು ಕಾಣುತ್ತೇವೆ. ಭಗವಂತನ ಮುಖದಿಂದ ಹೊರಟಂತಹ ಈ ಸರಸ್ವತಿ ಎಂಬ ದೇವಿಯ ರೂಪ ಶುಕ್ಲವರ್ಣ, ಬಿಳಿಯಾದ ದೇಹದ ಕಾಂತಿಯನ್ನು ಹೊಂದಿದ್ದಾಳೆ. ವೀಣಾ ಪುಸ್ತಕಧಾರಿಣಿ, ಕೈಯಲ್ಲಿ ವೀಣೆಯನ್ನು ಪುಸ್ತಕವನ್ನು ಧಾರಣೆ ಮಾಡಿದ್ದಾಳೆ. ಕೋಟಿ ಪೂರ್ಣೇಂದು ಶೋಭಾಢ್ಯ, ಅಸಂಖ್ಯ ಸಂಖ್ಯೆಯ ಚಂದ್ರರ ಕಾಂತಿಗೆ ಸಮಾನವಾದಂತಹ ಕಾಂತಿಯನ್ನು ಹೊಂದಿದವಳು. ಶರತ್ಕಾಲದಲ್ಲಿ ಅರಳಿ ನಿಂತಹ ತಾವರೆಯಂತೆ ಅರಳಿದ ಕಣ್ಣುಳ್ಳವಳು ಶರತ್ ಪಂಕಜಲೋಚನೆ. ಯತ್ ಪ್ರಸಾದಾತ್ ಮುನಿಶ್ರೇಷ್ಠ ಮೂರ್ಖೋಪಿ ಭವತಿ ಮೂರ್ಖೋಭವತಿ ಪಂಡಿತ. ಯಾವ ಈ ಸರಸ್ವತಿ ಅನುಗ್ರಹವಿದ್ದರೆ ಮೂರ್ಖನೂ ಕೂಡ ಪಂಡಿತನಾಗುತ್ತಾನೆ. ಅಂತಹ ಜ್ಞಾನದಾತೃವಾದಂತಹ ದೇವತೆ ಈಕೆ. ಶ್ರುತೀನಾಂ ಶಾಸ್ತ್ರಾಣಾಂ ವಿದುಷಾಂ ಜನನೀ ಪರ, ವೇದಗಳ ಮಾತೆ,
ಶಾಸ್ತ್ರಗಳಿಗೆ ಮಾತೆಯಿಕೆ, ವಿದ್ವಾಂಸರಿಗೆ ಜನನಿ, ವಾಗ್ ಅಧಿಷ್ಠಾತೃ ದೇವತೆ, ಜೊತೆಗೆ ಕವಿಗಳಿಗೆ ಇಷ್ಟದೇವತೆ. ಇಂತಹ ಸರಸ್ವತಿ ಆಕೆ ಭಗವಂತನ ಮುಖದಿಂದ ಪ್ರಾದುರ್ಭೂತಳಾದಳು ಅಂತ ವರ್ಣನೆ ಬರ್ತಾ, ಅಲ್ಲಿಯೇ ಮುಂದೆ ಹೀಗೆ ಪ್ರಕಟಳಾದಂತಹ ಸರಸ್ವತಿಯು ತನ್ನ ಕೈಯಲ್ಲಿದ್ದ ವೀಣೆಯನ್ನು ನುಡಿಸುತ್ತಾ ಸಪ್ತಸ್ವರ ಪೂರ್ವಕವಾಗಿ ಭಗವಂತನ ಸ್ತೋತ್ರವನ್ನು ಮಾಡ್ತಾಳೆ. ಹೀಗೆ ಭಗವಂತನ ಸ್ತೋತ್ರವನ್ನು ಮಾಡುವುದಕ್ಕೋಸ್ಕರವಾಗಿ ಕೈಯಲ್ಲಿ ವೀಣೆಯನ್ನು ಧರಿಸಿದ್ದಾಳೆ. ತಾನು ಜ್ಞಾನಕ್ಕೆ ಅಧಿದೇವತೆ ಎನ್ನುವುದನ್ನು ತೋರಿಸಿಕೊಡುವುದಕ್ಕೋಸ್ಕರ ಕೈಯಲ್ಲಿ ಪುಸ್ತಕವನ್ನು ಧಾರಣೆ ಮಾಡಿದ್ದಾಳೆ. ಇನ್ನು ವಿದ್ಯೆ ಎನ್ನುವುದು ಸುಲಭವಾಗಿ ಸಾಧ್ಯವಾಗುವಂಥದ್ದಲ್ಲ. ನಿಷ್ಠೆ ಬೇಕು, ಅನುಷ್ಠಾನ ಬೇಕು. ವಿಶೇಷವಾಗಿ ಬ್ರಹ್ಮವಿದ್ಯೆಯ ಸಂಪಾದನೆಗೆ ಮಂತ್ರಾನುಷ್ಠಾನಗಳು ಬೇಕು. ಅಂತಹ ಅನುಷ್ಠಾನದ ಅಗತ್ಯತೆಯನ್ನು ತೋರಿಸುವುದಕ್ಕೋಸ್ಕರವಾಗಿ ಕೈಯಲ್ಲಿ ಜಪಮಾಲೆಯನ್ನಾಕೆ ಧಾರಣೆ ಮಾಡಿದ್ದಾಳೆ. ವಿದ್ಯೆ ಎನ್ನುವುದದು ಸಾತ್ವಿಕ ಗುಣ ಸಂಬಂಧಿಯಾದದ್ದು. ಅದನ್ನು ದ್ಯೋತನೆ ಮಾಡುವುದಕ್ಕೋಸ್ಕರ ಶುಭ್ರ ವಸ್ತ್ರವನ್ನು ಧಾರಣೆ ಮಾಡಿದ್ದಾಳೆ. ಬಿಳಿಯಾದ ವಸ್ತ್ರ, ಅದು ಬಿಳಿ ಎನ್ನುವುದು ಸತ್ವಗುಣದ ಸಂಕೇತ. ಬಿಳಿಯಾದ ಪದ್ಮದಲ್ಲಿ ಆಸೀನಳಾಗಿರ್ತಾಳೆ, ಇದು ಕೂಡ ಆ ಸತ್ವಗುಣದ ಸಂಕೇತ. ಇಂತಹ ವಿದ್ಯೆಗೆ, ಜ್ಞಾನಕ್ಕೆ ಪೂರಕವಾದಂತಹ ಸತ್ವಗುಣವನ್ನು ಸಂಕೇತಿಸುವ ರೂಪವುಳ್ಳವಳಾಗಿ ಆ ಸರಸ್ವತಿ ನಮ್ಮಿಂದ ಆರಾಧ್ಯಳಾಗಿದ್ದಾಳೆ. ಸರಸ್ವತಿ ಇದೇ ಹೆಸರಿನಿಂದ ಒಂದು ನದಿಯನ್ನು ಕೂಡ ವರ್ಣನೆ ಮಾಡಿದ್ದಾರೆ. ಹೇಗೆ ನಮ್ಮಲ್ಲಿ ಗಂಗಾ ನದಿ ಅತ್ಯಂತ ಪವಿತ್ರವೋ, ಹಾಗೆ ಪವಿತ್ರವಾದ ಸರಸ್ವತಿ ಎನ್ನುವ ಒಂದು ನದಿಯೂ ಕೂಡ ಇತ್ತು. ವೇದದಲ್ಲಿಯೂ ಕೂಡ ಈ ನದಿಯ ಸ್ತೋತ್ರ ಬರುತ್ತದೆ. ಜೀವನದಿಯಾಗಿದ್ದ, ಪುಣ್ಯಪ್ರದವಾಗಿದ್ದ, ಜ್ಞಾನಪ್ರದವಾಗಿದ್ದಂತಹ ಒಂದು ವಿಶೇಷ ಸಾಮರ್ಥ್ಯದ ನದಿ. ಹೇಗೆ ಗಂಗೆ ಸಕಲ ಪಾಪಗಳನ್ನು ನಿವಾರಣೆ ಮಾಡುತ್ತಾಳೋ ಅದೇ ರೀತಿ ಈ ಸರಸ್ವತಿ ನದಿ, ಸರಸ್ವತೀ ದೇವಿಯ ವಿಶೇಷ ಅಧಿಷ್ಠಾನ ಇದ್ದಂತಹ ನದಿ, ಅದು ಜ್ಞಾನಪ್ರದವೂ ಆಗಿತ್ತು. ಅಂತಹ ಆ ನದಿ ಕಾಲಕ್ರಮೇಣ ಅದು ಭೂಗರ್ಭವನ್ನು ಪ್ರವೇಶ ಮಾಡಿತು. ಇವತ್ತು ನಮಗೆ ಕಾಣಲಿಕ್ಕೆ ಸಿಗುವುದಿಲ್ಲ. ಆದರೆ ವೈಜ್ಞಾನಿಕ ಸಂಶೋಧನೆಯಲ್ಲಿ ಹಾಗೊಂದು ನದಿ ಇದ್ದದ್ದು, ಅದರ ಪಥ ಅದೆಲ್ಲವೂ ಕೂಡ ಸಿದ್ಧವಾಗಿದೆ. ವೈಜ್ಞಾನಿಕವಾಗಿ ಅದು ಸಿದ್ಧವಾದ ವಿಷಯ. ಅಂತಹ ನದಿಯನ್ನು ಕೂಡ ಸ್ತೋತ್ರ ಮಾಡಿದ್ದಾರೆ. ಹೀಗೆ ಸರಸ್ವತಿ ಅಂತ ಹೇಳುವಾಗ ಚತುರ್ಮುಖ ಬ್ರಹ್ಮನ ಮಡದಿಯಾಗಿ, ವಿದ್ಯೆಗೆ ಅಧಿದೇವತೆಯಾದಂತಹ ಸರಸ್ವತಿ, ಶುಂಭ ನಿಶುಂಭರನ್ನು ಸಂಹರಿಸಿ ಜಗತ್ತಿಗೆ ಶ್ರೇಯಸ್ಸನ್ನು ಅನುಗ್ರಹ ಮಾಡಿದಂತಹ ಸರಸ್ವತಿ, ಭೂಲೋಕದಲ್ಲಿ ನದಿ ರೂಪದಲ್ಲಿ ಹರಿದು ನಮಗೆ ಅನುಗ್ರಹವನ್ನು ಮಾಡಿದಂತಹ ಸರಸ್ವತಿ, ಈ ಎಲ್ಲ ಸರಸ್ವತಿ ರೂಪಗಳನ್ನು ಕೂಡ ಚಿಂತನೆ ಮಾಡಿಕೊಳ್ಳುವುದಕ್ಕೆ ಇವತ್ತು ನಮಗೆ ಅವಕಾಶವಿದೆ. ಪ್ರಧಾನವಾಗಿ ಸರಸ್ವತಿ ರೂಪಿಣಿಯಾಗಿರುವ ಲಕ್ಷ್ಮಿಯೇ ವಾಕಿಗೆ ಅಧಿದೇವತೆ, ಜ್ಞಾನಕ್ಕೆ ಅಧಿದೇವತೆ. ಅವಳ ಅನುಗ್ರಹದಿಂದ, ಅವಳ ವಿಶೇಷ ಸನ್ನಿಧಾನದಿಂದ ಚತುರ್ಮುಖನ ಮಡದಿಯಾಗಿರುವಂತಹ ಸರಸ್ವತಿಯೂ ಕೂಡ ವಿದ್ಯೆಗೆ ಅಧಿದೇವತೆ, ಜ್ಞಾನಪ್ರದಳು. ಅವರ ವಿಶೇಷ ಸನ್ನಿಧಾನವನ್ನು ಹೊಂದಿರುವಂತಹ ಸರಸ್ವತಿ ನದಿಯೂ ಕೂಡ ಅಂತಹ ಪುಣ್ಯಪ್ರದವಾದಂತಹ ನದಿ. ಆದ್ದರಿಂದ ಎಲ್ಲ ದೇವತಾ ಸಾನ್ನಿಧ್ಯವನ್ನು ಕೂಡ ಇವತ್ತಿನ ದಿನದಲ್ಲಿ ನಾವು ಸ್ಮರಣೆ ಮಾಡಿಕೊಳ್ಳಬೇಕು. ನಮಗೆ ಜ್ಞಾನ, ವಿದ್ಯೆ ಮತ್ತು ವಾಕ್ ಸಾಮರ್ಥ್ಯ, ಇದು ಮೂರೂ ಕೂಡ ಜೀವನದಲ್ಲಿ ಅತ್ಯಂತ ಅಗತ್ಯವಾದದ್ದು. ಜ್ಞಾನೇನ ಹೀನಃ ಪಶುಭಿಸ್ಸಮಾನಃ ಅಂತ ಮಾತಿದೆ. ಜ್ಞಾನವಿಲ್ಲದಿದ್ದರೆ ನಾವು ಪಶುಗಳಿಗೆ ಸಮಾನರು, ಮನುಷ್ಯ ಪ್ರಾಣಿಯಾಗಿ ಬಿಡುತ್ತೇವೆ. ಪ್ರಾಣಿಗಳಿಂದ ಭಿನ್ನರಾಗಬೇಕಾದರೆ ಜ್ಞಾನ ಬೇಕು. ಭಗವಂತನು ಕೂಡ ಭಗವದ್ಗೀತೆಯಲ್ಲಿ ನಹಿ ಜ್ಞಾನೇನ ಸದೃಶಂ ಪವಿತ್ರಂ ಇಹ ವಿದ್ಯತೆ ಅಂತ ಜ್ಞಾನದ ಮಹತ್ವವನ್ನು ಸಾರಿದ್ದಾನೆ. ಜ್ಞಾನ ನಮ್ಮ ದೋಷಗಳನ್ನೆಲ್ಲ ದೂರ ಮಾಡಿ ನಮ್ಮನ್ನು ಪವಿತ್ರರನ್ನಾಗಿ ಮಾಡುತ್ತದೆ. ಯಾವಾಗ ನಾವು ಪವಿತ್ರರಾಗುತ್ತೇವೋ ಆಗ ನಾವು ಭಗವಂತನ ಸಮೀಪಕ್ಕೆ ಸಾಗುವುದಕ್ಕೆ ಅರ್ಹರಾಗುತ್ತೇವೆ, ಮುಕ್ತಿಗೆ ಅರ್ಹರಾಗ್ತೇವೆ. ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ, ಭಗವದ್ಗೀತೆದ್ದೇ ಮಾತು.
ಬಂದಂತಹ ಬ್ರಹ್ಮಜ್ಞಾನ ಅದು ನಮ್ಮ ಪಾಪಗಳನ್ನೆಲ್ಲ ದಹಿಸಿ ಬಿಡುತ್ತದೆ ಪಾಪರಹಿತರನ್ನಾಗಿ ನಮ್ಮನ್ನು ಮಾಡುತ್ತದೆ ಅಂತಿದೆ ಕೃಷ್ಣನೇ ಪುನಃ ಗೀತೆಯಲ್ಲಿ ಹೇಳ್ತಾನೆ ಜ್ಞಾನಿ ಪ್ರಿಯತಮಃ ಅಂತ ಭಗವಂತನಿಗೆ ಅತ್ಯಂತ ಪ್ರಿಯರು ಯಾರು ಅಂತ ಕೇಳಿದ್ರೆ ಜ್ಞಾನವುಳ್ಳವರು ಅಂತ ಅಂತಹ ಭಗವಂತನನ್ನು ಕಾಣುವುದಕ್ಕೆ ಭಗವಂತನನ್ನು ಹೊಂದುವುದಕ್ಕೆ ಭಗವಂತನ ಅನುಗ್ರಹವನ್ನು ಸಂಪಾದನೆ ಮಾಡುವುದಕ್ಕೆ ಕಾರಣೀಭೂತವಾದಂಥದ್ದು ಜ್ಞಾನ ವಿದ್ಯೆ ಅದನ್ನು ಅನುಗ್ರಹ ಮಾಡುವಂತಹ ಪ್ರಧಾನ ದೇವತೆ ಸರಸ್ವತಿ ಎಂದು ಕರೆಯಲ್ಪಡುವಂತಹ ಲಕ್ಷ್ಮಿ ನಂತರದಲ್ಲಿ ಬ್ರಹ್ಮನ ಮಡದಿಯಾಗಿ ಸರಸ್ವತಿ ಎಂದು ಕರೆಯಲ್ಪಡುವಂತಹ ಆ ವಿದ್ಯೆಯ ಅಧಿದೇವತೆ ಈ ರೂಪಗಳನ್ನು ಇವತ್ತು ಚಿಂತನೆ ಮಾಡಿಕೊಂಡು ನಮಗೂ ಕೂಡ ಶ್ರೇಯಸ್ಸಿಗೆ ಬೇಕಾದಂತಹ ವಿದ್ಯೆಯನ್ನು ಜ್ಞಾನವನ್ನು ಆ ದೇವರು ಅನುಗ್ರಹ ಮಾಡಲಿ ಆಕೆಯ ಅನುಗ್ರಹದಿಂದ ನಾವು ಕೂಡ ಸಂಸಾರದಿಂದ ಬಿಡುಗಡೆಯನ್ನು ಹೊಂದುವಂತೆ ಅಥವಾ ಸಂಸಾರದಲ್ಲಿದ್ದಷ್ಟು ದಿವಸ ಸಜ್ಜನರಾಗಿ ದೇವರಿಗೆ ಪ್ರಿಯರಾಗುವವರಂತೆ ಸಮಾಜಕ್ಕೆ ಪ್ರಿಯರಾಗುವವರಂತೆ ಬದುಕುವಂತೆ ಆ ದೇವಿ ನಮಗೆ ಸದ್ಬುದ್ಧಿಯನ್ನು ಪ್ರೇರಣೆ ಮಾಡಲಿ ಅಂತ ನಾವು ಇವತ್ತಿನ ದಿವಸದಲ್ಲಿ ಸರಸ್ವತಿ ರೂಪಿಣಿಯಾದಂತಹ ಆ ದೇವಿಯನ್ನು ಪ್ರಾರ್ಥನೆ ಮಾಡೋಣ ನಮಸ್ಕಾರ